ಅಮ್ಮ ದೇವಿ ದುರ್ಗಮ್ಮ ಬಣಕಾರ್ ಹೆಂಗದೇವು ನಾವಿದ್ದಲ್ಲಿಗೆ ನಿಮ್ಮನ್ನು ಕರೆಸಿಕೊಂಡ್ವಿ. ಕತ್ತಲಿದ್ದಲ್ಲಿ ಬೆಳಕಿನ ಅವಶ್ಯಕತೆ ಇರುತ್ತೆ. ಉಪದೇಶ ಬೇಡ. ಹೆಂಗದಾಳ ಸೌಭಾಗ್ಯವತಿ? ಅಲ್ಲ, ಆ ಸೇಡ್ಜಿ ಸಮಸ್ಯೆಯನ್ನ ಕೊಟ್ಟು ಮಾತಿನಂಗ ನೆರವೇರಿಸ್ಕೊಟ್ರಿ ಅಂತ ನೀವು ನನಗೂ ಮಾತು ಕೊಟ್ಟಿರಿ, ನೆರವೇರಿಸ್ರಲ್ಲ. ಯತ್ರ ನಾರ್ಯಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ. ಹಾಳಾದ್ದು. ನನಗೆ ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆನೇ ಬರಂಗಿಲ್ಲ. ನಿಮ್ಮ ನಾಟಕ ನಡಿಬೇಕು ಅಂದ್ರ ಸೌಭಾಗ್ಯವತಿ ನನ್ನ ಎದುರಿಗೆ ಕುಣಿಬೇಕು. ನಿಮ್ಮ ಕಡೆ ಆಕ್ಕಿತೋ ಇಲ್ಲೋ ಹೇಳ್ರಿ. ಇದು ನಿಮ್ಮ ಕಂಪನಿಯ ಅಳಿವು ಉಳಿವಿನ ಪ್ರಶ್ನೆ ಐತಿ. ಪರಸ್ತ್ರೀಯರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರ್ದು, ಒಳ್ಳೇದಲ್ಲ. ಪರಸ್ತ್ರೀಯರನ್ನ ತಾಯಿ ಹಾಗೆ ನೋಡಬೇಕು. ನಿಮ್ಮ ತಾಯಿನೂ ಒಂದು ಹೆಣ್ಣು, ದೇವರೂ ಒಂದು ಹೆಣ್ಣು. ನಾನು ಹೇಳಿದ್ದು ಆಗಾಕಬೇಕು. ಸೌಭಾಗ್ಯವತಿ ನನ್ನ ಎದುರಿಗೆ ಕುಣ್ಯಾಕಬೇಕು. ಮೋಹ ನಿನ್ನನ್ನ ಆವರಿಸ್ಕೊಂಡಿದೆ. ಮೋಹ ದೇಹವನ್ನ ಭಸ್ಮ ಮಾಡುತ್ತೆ. ರಾವಣಂಗಾಗಿದ್ದು ಅದೇ. ನೀನು ಬಯಸ್ತಿರೋದು ತಪ್ಪಲ್ವಾ? ನಾನು ಹೇಳಿದ್ದು ಆಗಾಕಬೇಕು. ಸೌಭಾಗ್ಯವತಿ ನನ್ನ ಎದುರಿಗೆ ಕುಣ್ಯಾಕಬೇಕು. ಹಠ ಬೇಡ. ಸೌಭಾಗ್ಯವತಿನ ನಿನ್ನ ಮಗಳ ಹಾಗೆ ಕಾಣು. ನಾನು ಹೇಳಿದ್ದು ಆಗಾಕಬೇಕು. ಸೌಭಾಗ್ಯವತಿ ನನ್ನ ಎದುರಿಗೆ ಕುಣ್ಯಾಕಬೇಕು. ಇಲ್ಲ ಅಂದ್ರ 40 ಮಂದಿ ಬೀದಿ ಒಳಗ ಭಿಕ್ಷೆ ಬಿಡ್ತಾರ. ಹರಣಿ ದೇಸಾಯಿ ಅವ್ರ ಹೆಸರು ಹಾಳಾಕೈತಿ. ಕಣ್ಣು ತೆರೆಸ್ಬೇಕು. ಮೈಲಿಗೆ ಆಗಿರುವಂತ ಅಂತರಂಗಕ್ಕೆ ಮಡಿವಂತಿಕೆ ಪಾಠ ಕಲಿಸ್ಬೇಕು. ನಾನು ಬಂದಿರೋ ಕೆಲಸನ ಶುರು ಮಾಡಬೇಕು. ಸೌಭಾಗ್ಯವತಿ ಕುಣಿದಿದ್ರ ಊರಿನ ಎಲ್ಲಾ ಮನಿ ಗ್ವಾಡಿ ಮೇಲೆ ನನ್ನ ಹೆಸರು ಇರ್ತೈತಿ. ಬಾಜುಕ ಸೌಭಾಗ್ಯವತಿ ಹೆಸರು ಇರ್ತೈತಿ. ನಾ ಹೇಳಿದಂಗ ಆಗಾಕಬೇಕು. ನಂದ ಇಷ್ಟ ಮಾತು. ಅಧರ್ಮಕ್ಕೆ ಒಂದೇ ಕಾಲು, ಮುರಿದ್ರೆ ನೆಮ್ಮದಿ. ಹೇ, ಕರೆಸಿರೋ ಸೌಭಾಗ್ಯವತಿನ ಒಟ್ಟು ಮಾತಿಗೆ ತಪ್ಪ್ಯಾರ, ತಪ್ಪಿ ವಚನ ಭ್ರಷ್ಟರಾಗ್ಯಾರ. ಒಟ್ಟು ಮಾತಂತೆ ನಡ್ಕೊಳ್ಳೋದು ಧರ್ಮ, ನಡಿದೆ ಇರೋದು ಅಧರ್ಮ. ಆಯ್ತು, ನಾಳೆ ಸೂರ್ಯಾಸ್ತದ ನಂತರ ಬಾ. ರಾತ್ರಿಯ ಕತ್ತಲು ಬೆಳಕನ್ನ ಮೂಡಿಸುತ್ತೆ. ನಿನ್ನಲ್ಲಿರೋ ಮೋಹದ ಆಯಸ್ಸು ಮುಗಿಯತ್ತೆ. ಸುಚೇಂದ್ರ, ಕೊಡ್ರಿ, ನಾನು ಕೊಟ್ಟಿದ್ದ ಚಿನ್ನದ ಸರನ. ಹೋಗಿ ಹೋಗಿ ಕಷ್ಟ ಕಾಲದಲ್ಲಿ ನಿಮ್ಮಂತವ್ರಿಗೆ ನಾನ್ ಸಹಾಯ ಮಾಡಿದ್ನಲ್ಲ, ಉಪಕಾರ ಸ್ಮರಣೆ ಏನಾದ್ರು ಇದೆಯೇನ್ರಿ ನಿಮ್ಗೆ? ಉಪಕಾರಕ್ಕೆ ಪ್ರತಿ ಉಪಕಾರ ಮಾಡೋದಕ್ಕೆ ಹೊರಟಿದ್ದೀನಿ ನಾನು. ದೇವಿನ ಬಣಕಾರನ ಎದುರು ಕುಣ್ಸೋದು ಉಪಕಾರ ಮಾಡ್ದಂಗ? ಹೇಗ್ರಿ ತೀರ್ಮಾನ ತಗೊಂಡ್ರಿ ದೇವಿ ವಿಚಾರದಲ್ಲಿ? ತಾಯಿಯಾಗಿ ತೀರ್ಮಾನ ತಗೊಂಡಿದ್ದೀನಿ. ಯಾವ ರೀತಿನಲ್ಲಿ ತಾಯಿ ನೀವು ಅವಳಿಗೆ? ತಾಯಿ ಮಗಳ ವಿಚಾರದಲ್ಲಿ ನಡ್ಕೊಳ್ಳೋ ರೀತಿನ ಇದು? ದೇವಿ ಪ್ರೀತಿ ಸಿಕ್ಕಿಲ್ಲ ಅನ್ನೋ ನಿರಾಶೆ, ಅವಳ ನೆನಪು ಮರುಕಳಿಸಿಲ್ಲ ಅನ್ನೋ ಹತಾಶೆ ನಿನ್ನಲ್ಲಿದೆ. ಬಣಕಾರ ಇಲ್ಲಿಗೆ ಬಂದ್ರೆ ಸುಮ್ನಿರಲ್ಲ ನಾನು. ಸಂಕಲ್ಪನ ಹಿಂದಕ್ಕೆ ತಗೊಂಡು ಗೊತ್ತಿಲ್ಲ ನನಗೆ. ನನ್ನ ದೇವಿನ ದೂರ ಮಾಡ್ತಿದ್ದೀರಾ ನೀವು? ಒಳ್ಳೇದಾಗಲ್ಲ ನಿಮ್ಗೆ. ಋಣಗಳನ್ನ ಬೆಸೆದು ಗೊತ್ತಿದೆ, ಮುರಿದು ಗೊತ್ತಿಲ್ಲ. ಮುರಿತಿದ್ದೀರಾ ನೀವು. ನಾಳೆ ದೇವಿಗೆ ಹಳೆದೆಲ್ಲ ನೆನಪು ಬಂದ್ರೆ ನಾವಿಬ್ರು ಒಟ್ಟಿಗೆ ಇರೋದಕ್ಕಾಗೋದಿಲ್ಲ. ಅವಳಿಗೆ ಇಲ್ಲಾಗಿದ್ದೆಲ್ಲ ಹೇಳ್ಬೇಕಾಗುತ್ತೆ. ಬಣಕಾರ ಬಂದಿದ್ದು, ಇವಳು ಕುಣಿದಿದ್ದು ಎಲ್ಲದನ್ನು. ಇಂಥ ಹಸೆ ಏನಾದ್ರೂ ಹೇಳ್ಕೊಂಡು ಒಟ್ಟಿಗೆ ಇರೋದಾದ್ರೂ ಹೇಗೆ? ನಾನ್ ಪ್ರೀತಿಸಿದ್ದೀನಿ ಅವಳನ್ನ.
ನೀವು ದುರುಪಯೋಗ ಪಡಿಸ್ಕೊಳಕ್ಕಾಗೋದಿಲ್ಲ. ಆ ಸಂಖ್ಯೆ ಬಂದಿದ್ದಾಳಲ್ಲ, ಮಾಡ್ಸಿ ಅವಳ ಹತ್ರ ನಾಟಕನ. ರಾಮನ ಹೆಂಡತಿನ ಅಪಹರಿಸಿದಾಗ ಆ ಸೀತಾಮಾತೆನೇ ಅಪಹರಿಸ್ಬಿಟ್ರು. ಪ್ರಪಂಚದಲ್ಲೆಲ್ಲ ಅಟ್ಟಹಾಸ ತಾಂಡವ ಆಡ್ತಾ ಇದೆ ಎಂದ್ರು. ಆದ್ರೆ ಕಡೆಯಲಾಗಿದ್ದು ರಾವಣ ಅನ್ನೋ ದುಷ್ಟನ ಸಂಹಾರ. ಹಾಗಿದ್ರೆ ನೀವು ದೇವಿನ ಬಣಕಾರನೆದ್ರು ಕುಣಿಸ್ತೀರಾ. ಏನ್ ಆಗಬೇಕೋ ಅದೇ ಆಗತ್ತೆ. ದೇವಿ ನನ್ನ ಮಗಳು, ಅವಳ ಜವಾಬ್ದಾರಿ ನನಗೆ ಗೊತ್ತಿದೆ. ಅವಳ ಮೇಲೆ ನನಗೆ ಅಧಿಕಾರ ಇದೆ. ನಾನು ಮದ್ವೆ ಆಗೋ ಹುಡುಗಿ ಮೇಲೆ ಅದೇ ಅಧಿಕಾರ ಚಲಾಯಿಸ್ತೀರಾ ಅಂತ ನಾನು ನೋಡ್ತೀನಿ. ಅನ್ನ ಹಾಕಿರ್ಬೋದು, ಹಾಗಂತ ದೌರ್ಜನ್ಯ ನಡೆಸಂಗಿಲ್ಲ. ಸುಚೇಂದ್ರ, ತಾಳ್ಮೆ ಬೆಳೆಸ್ಕೋಬೇಕು ನೀನು ಮದುವೆ ವಿಚಾರದಲ್ಲಿ. ಸುಲಭವಾಗಿ ಕೈಗೆಟಕಲ್ಲ ನಿನಗೆ. ಬಲವಂತವಾಗಿ ಬಣಕಾರ ಬರೋದಕ್ಕಿಂತ ಮುಂಚೆ ಇವತ್ತು ದೇವಿಗೆ ತಾಳಿ ಕಟ್ತೀನಿ, ನೋಡ್ತಾ ಇರಿ. ನಿನ್ನ ದೇವಿ ಮದುವೆ ಆಗೋಕ್ಕಿಂತ ಮುಂಚೆ ಇನ್ನೊಂದು ಮದುವೆ ನಡಿಬೇಕು. ಯಾರ್ದು? ನಿನಗೆ ಬಹಳ ಹತ್ರವಾದವರು. नैनों की खरी कोठड़ी, पुतली पलंग बिछाए, की छिक दायरी के पिया को ले सुजाए। दिल तो बच्चा है जी, दिल तो कच्चा है जी, लड़की अच्छा है जी। ಕವಾಲಿ ಹಾಡೋ ಹೊತ್ನ್ಯಾಗ ಕಾವಲ್ ಬ್ಯಾಡೋ ನನಗ. ಈ ಊರ ನಂದ, ಕಾನೂನು ನಂದ, ಒಳಗ್ ಯಾರು ನುಗ್ಗಂಗಿಲ್ಲ. ಏಕಾಂತ ಹೊಸ ಪ್ರಣಯ ಸಿದ್ಧಾಂತ. ದೇವಿ ಜೊತೆ ಕುಣಿಬೇಡಿ, ಅವಳು ನಾನು ಮದ್ವೆ ಆಗೋ ಹುಡುಗಿ, ಬಿಟ್ಬಿಡಿ. ಆಗೋ, ನಿನಗ್ಯಾರು ಬೇಡ ಅಂದ್ರು? ನಾನ ಮದುವೆ ಆಗ್ಬೇಕು ಅಂತ ಮಾಡಿದ್ದೆ. ಕೆಲವು ಹೆಣ್ಮಕ್ಳ ಜೋಡಿ ಸಂಸಾರ ಮಾಡಕ್ ಆಗಂಗಿಲ್ಲ. ನೋಡಾಕ ಬಹಳ ಚಂದ ಇರ್ತಾರ, ಮೈಕೈ ತುಂಬಿ ಅಗದಿ ಚಂದ ಇರ್ತಾರ. ಅವರು ಇಲ್ಲೇ ಇಂತಲ್ಲಿ ಇರ್ತಾರ. ಮದುವೆ ಹೆಂಗಾಗೋದು? ಬರೇ 2 ತಾಸಿನ ಮಟ್ಟಿಗೆ ಅಷ್ಟ. ಅವಳ ಬಗ್ಗೆ ಕೆಟ್ಟ ಮಾತಾಡಿದ್ರೆ ಅವಳು ವಯಸ್ಸಿನ ಮಗಳಿದ್ದಾಳ್ತಾನೆ ನಿನ್ಗೆ. ಬಿಡೋ ತಮ್ಮ, ನಾನ್ ನಿನಗ ತಮ್ಮ ಅಂತೀನಿ. ಹುಡುಗಿದ್ದಿದ್ರ ಆಕಿ ನಿನಗ ಚಿಕ್ಕಪ್ಪ ಅಂತಿದ್ದ.
ಮನಸ್ಸು ಮಲ್ಲಿಗೆ ಆಗೈತಿ, ಹಗೂರಾಗೈತಿ. ಕಾಕಿ ಹೋಗಿ ಶೇರ್ವಾನಿ ಬಂದೈತಿ, ಲಾಟಿ ಬದಲು ಇದು ಇದು ಬಂದೈತಿ. ಸಿಟ್ಟಿಗೆ ಬಸ್ಬೇಡ. ಧಾರಣಿ ದೇಸಾಯಿ ಅವರ ಸಹಕಾರ ಐತಿ, ಸೌಭಾಗ್ಯವತಿ ಒಪ್ಪಿಗಿರುವ ಐತಿ. ಬಹಳ ಮಾತಾಡಿದಿ ಅಂದ್ರ 100 ಕೇಸ್ ಬೀಳ್ತಾವ. ಬಿಟ್ಟು ಬಿಡಿ ಅವಳ, ನಾವು ಬೇರೆ ಊರ್ನವ್ರು, ನಮ್ಮ ಪಾಡಿಗೆ ನಾವು ಹೊರಟು ಬಿಡ್ತೀವಿ. ಕಣ್ಣಿಟ್ಟೀನಿ, ಕಣ್ಣಾಗ ತುಂಬಿಸ್ಕೊಳಕ ಬೇಕಲ್ಲ. ಮಾಡ್ತಾ ಇದ್ದೀರಾ, ಒಳ್ಳೇದಾಗಲ್ಲ ಹೇಳಿದ್ದೀನಿ. ಜೀಪ್ನ್ಯಾಗ ಪಿಸಿಗಳದಾರ, ಹೆಚ್ಚು ಮಾತಾಡಿದಿ ಅಂದ್ರ ಸ್ಟೇಷನ್ಗೆ ಹೋಯ್ತಾರ. ಹೊರಗೆ ಹೋಗಿ ಬಿಸಿ ಮಿರ್ಚಿ ತಗೊಂಡ್ ಬಾ. ಹಂಗ ಒಂದು ಸೋಡಾ ತಗೊಂಡ್ ಬಾ, ಯಾಕಂದ್ರ ಇದಕ್ಕ ಅದು ಬೇಕು. ಸೌಭಾಗ್ಯವತಿಗೆ ರಸಗುಲ್ಲ ರಸಗುಲ್ಲ ತಗೊಂಡ್ ಬಾ, ರಸಗುಲ್ಲ. ರಂಗೇರು ಹೊತ್ನ್ಯಾಗ ಗುಂಗ್ ಏರ್ದಿದ್ರೆ ಹ್ಯಾಂಗು? ನಡ್ಕೊಂಡು ಹೋಗಕ್ಕಾಗ್ಲಿಲ್ಲ ಅಂದ್ರೆ ನನ್ನ ಜೀಪ್ ಐತಲ್ಲ, ನನ್ನ ಜೀಪ್ ಅದನ್ನ ತಗೊಂಡು ಹೋಗ ಹೋಗ. ಹೋಗ. आंखों की गुस्ताखिया माफ हो. ಇದೇ ರೀ ಅತಿಥಿಯನ್ನ ರಸಿಕತನವನ್ನ ಪೋಷಿಸೋದು ಅಂದ್ರೆ. ನಾ ಕರೆ ಹೇಳ್ತೀನಿ, ಅಕ್ಬರ್ ಕೂಡ ಇಂಥ ಸುಖ ಉಂಡಿರ್ಲಿಕ್ಕಿಲ್ಲ. ಮುಂಗುರುಳಲ್ಲಿ ಉರುಳಿದ್ರೆ ಸುಖ ಮಸ್ತ್ ಇರ್ತೈತಿ. ಆಹಾ, ಹೇ ನುಡಿಸಲೇ. ಜೋಳದ ರೊಟ್ಟಿ ಪತ್ತಿ, ಗುಜ್ಜ ಚಟ್ಟಿ ಕುಟ್ಟಿ, ಮ್ಯಾಲೆ ಮೊಸರು ಹಾಕೊಂಡು ತಿನ್ನಂಗಲೇ. ಇನ್ನೊಂದ್ಸರ್ತಿ ಯೋಚನೆ ಮಾಡು ಬಣ್ಕರ. ಪಶ್ಚಾತ್ತಾಪ ಬದುಕನ್ನ ಹಿಂಡು ಬಿಡುತ್ತೆ. ಪಲ್ಲಂಗ ಏರಿದ ಮೇಲೆ ಚಿಂತೆ ಯಾಕೆ ಮಾಡಬೇಕು? ನೀವ ಹೇಳ್ರಿ. ನಾನು ಇಲ್ಲಿ ಬಂದಾಗೈತಿ, ಇಲ್ಲಿ ಒಂದು ನಮೂನಿ ವಾತಾವರಣ ನಿರ್ಮಾಣ ಆಗೈತಿ ನೋಡ್ರಿ. ನಿಮ್ಮ ನಾಟಕ ನೋಡ್ದ ನಡಿತೈತಿ. ನಮ್ಮ ಬಂಧು ಬಳಗ ಎಲ್ಲರೂ ನಾನ ಕರೆಸ್ತೀನಿ. 300 ಮಂದಿ ಅದಾರ. ರೊಕ್ಕ ಕೊಟ್ಟು ನಾನ ಟಿಕೆಟ್ ತಗೋತೀನಿ. ಕರೆಸ್ರಿ ಸೌಭಾಗ್ಯವತಿನ. ಬೆಳಕು ಹರಿಬೇಕು, ಹೊರೆ ಸರಿಬೇಕು. ನಿನ್ನಂತವನಿಂದ ಮಿಕ್ಕ ಹೆಣ್ಣು ಮಕ್ಕಳು ಪಾರಾಗ್ಬೇಕು. ಅದೇ ನನ್ನ ಉದ್ದೇಶ.
ಜ್ಞಾನೋದಯ ಬರೀ ಬುದ್ಧನಿಗಲ್ಲ, ಎಲ್ಲರಿಗೂ ಆಗ್ಬೇಕು. ಒಂದೊಂದು ಕ್ಷಣನೂ ಅಮೂಲ್ಯ. ಕುಣಿಲಿ ಸೌಭಾಗ್ಯವತಿ. ಸೌಭಾಗ್ಯವತಿ, अंग अंग तेरा रंग रचा के ऐसा करूं सिंगार, जब जब झांझर झनकाऊं मैं, खन के मन के तार। मुझे नौलखा मंगा दे रे ओ सैया दीवाने, मुझे नौलखा मंगा दे रे ओ सैया दीवाने। माथे पे झूमर, कानों में झुमका, पाँव में पायलिया, हाथों में हो कंगना। मुझे नौलखा मंगा दे रे ओ सैया दीवाने। तुझे मैं तुझे गले से लगा लूंगी ओ सैया दीवाने। मुझे अंगिया सिला दे रे ओ सैया दीवाने। तुझे मैं तुझे सीने से लगा लूंगी ओ सैया दीवाने। मुझे नौलखा मंगा दे रे ओ सैया दीवाने। सलमा सितारों की झिलमिल चुनरिया, आओ पहन के तू फिसले नजरिया। मुझको सजा दे बलमा, सजा दे मुझको, सजा दे बलमा। ಇವತ್ತು ಬೆಣ್ಣಿ ಕರಗಾಕಬೇಕು.